ವೇದಾಂತ ತುಂಬಾ ಚೆನ್ನಾಗಿದೆ. ಯಾರಪ್ಪ ನೀನು? ನಾನು ಭಿಕ್ಷುಕ ಅಲ್ಲ, ದೈವ ಭಕ್ತ. ನನಗೇನಾದ್ರೂ ಕೋಪ ಬಂದ್ರೆ ಶಾಪ ಕೊಡ್ತೀನಿ, ಶಾಪ ಕೊಟ್ರೆ ನೀನ್ ನಿಂತಲೇ ಉರಿದೋಗ್ತೀಯ. ನನಗೇನಾದ್ರೂ ಕೋಪ ಬಂದು ಸೀಮೆಣ್ಣೆ ತಂದು ನಿನ್ ತಲೆ ಮೇಲೆ ಸುರಿದು ಬೆಂಕಿ ಕಟ್ಟಿ ಹಚ್ಚಿದ ಅಂದ್ರೆ ನೀನ್ ಇಲ್ಲೇ ಉರಿದೋಗ್ತೀಯ. ಶಾಪ ಕೊಡ್ಲ? ಸೀಮೆಣ್ಣೆ ತರ್ಲ? ಶಾಪ ಕೊಡ್ಲ? ಸೀಮೆಣ್ಣೆ ತರ್ಲ? ಶಾಪ ಕೊಡ್ಲ? ಸೀಮೆಣ್ಣೆ ತರ್ಲ? ಶಾಪ ಕೊಡ್ಲ? ಸೀಮೆಣ್ಣೆ ತರ್ಲ? ಚಚ್ಚನ ಸಾಕು, ನಿಲ್ಸು. ಏನಿದು? ಇದನ್ನೇನ್ ಮನೆ ಅನ್ಕೊಂಡಿರೋ ಅಥವಾ ಮಾತು? ರೀ ಸಮರ್ಥ, ಏನಿದು ನಿಮ್ ವೇಷ? ನಿಮ್ಮನ್ನ ಕೇಳ್ತಿರೋದು ಏನ್ ನಿಮ್ ವೇಷ? ಗುಲಾಬಿ ಅವರೇ, ನಾನು ಮಾಡಿದ ತಪ್ಪಾಯ್ತು, ದೊಡ್ಡ ತಪ್ಪಾಯ್ತು ಅಂತ ನನಗೆ ಜ್ಞಾನೋದಯ ಆಗಿದೆ. ಎಲ್ಲಾಯ್ತು? ಹನುಮಂತನ ಗುಡಿ ದೇವ್ರ ಮುಂದೆ ಕೂತಿದ್ದಾಗ ದೇವ್ರು ನನ್ನ ಮುಖ ನೋಡಿ ಕಂದ, ಏನು ಅಪರಾಧ ಮಾಡದ ಗುಲಾಬಿ, ಮನ್ಸು ನೋಯಿಸಿದ್ಯಾ? ದೇವ್ರು ನಾಲ್ಗೆ ಕೊಟ್ಟಿದ್ದಾರೆ ಅನ್ಬಿಟ್ಟು ಬಾಯಿಗೆ ಬಂದಂಗ ಬೈದಿದ್ಯಾ ಅಂತ ಹೇಳಿದ್ರು. ದೇವ್ರೇ ಹೇಳಿದ್ದ ಅಥವಾ ಪೂಜಾರಿ ಹೇಳಿದ್ದ? ಕಣ್ಣು ಮುಚ್ಚಿದ್ದೆ, ಸೌಂಡ್ ಮಾತ್ರ ಕೇಳಿಸ್ತು. ಗುಲಾಬಿ ಅವರೇ, ಮೊನ್ನೆ ಎಂತೆಂತ ಮಾತು ಮಾತಾಡಿದಾರೆ ಗೊತ್ತಾ ಇವರು? ನನಗೆ ಬರೋ ಸಿಟ್ಟಿಗೆ ಒಳ್ಕಲ್ ತಗೊಂಬಂದ್ ತಲೆ ಮೇಲೆ ಕುಟ್ಬಿಡೋಣ ಅನ್ಸುತ್ತೆ. ಚಂಚಲ, ಕೋಪದ ಕೈಗೆ ಬುದ್ಧಿ ಕೊಡ್ಬೇಡ. ಅವ್ರು ಏನೋ ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ, ಹೇಳಿ ಇರು. ಗುಲಾಬಿ ಅವರೇ, ಏನೋ ಕೆಟ್ಟಗಳಿಗೆ ನನ್ನ ಮೈಂಡು ವರ್ಕ್ ಆಗ್ತಾ ಇರಲಿಲ್ಲ, ನನ್ನ ಕಿಡ್ನಿನೂ ವರ್ಕ್ ಆಗ್ತಾ ಇರಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಪ್ಲೀಸ್. ಸಮರ್ಥ್, ಏನು ಮಾತಾಡ್ತಿದ್ದೀರಾ? ಒಂದಕ್ಕೊಂದು ಸಂಬಂಧನೇ ಇಲ್ವಲ್ಲ. ಈ ಬುದ್ಧಿಗೂ ಕಿಡ್ನಿಗೂ ಏನು ಸಂಬಂಧ? ಬುದ್ಧಿ ಇರೋದು ತಲೆಲಿ, ಕಿಡ್ನಿ ಇರೋದು ಹೊಟ್ಟೆಲಿ, ಏನ್ ಸಂಬಂಧ? ಗುಲಾಬಿ ಅವರೇ, ಇಡೀ ಶರೀರದಲ್ಲಿ ಬುದ್ಧಿ ಇದೆ ಅಂತ ಹೇಳ್ತಾರೆ. ಈಗ ಕಾಲಿಗೆ ಮುಳ್ಚುಚ್ಚಿದ್ರೆ ಕಾಲನ್ನ ನಾವು ಟಕ್ಕಂತ ಹಿಂದಕ್ಕೆತ್ತಲ್ವಾ? ಅಂದ್ಮೇಲೆ ಕಾಲ್ಗೂ ಬುದ್ಧಿ ಇದೆ ತಾನೆ? ಮೊಣಕಾಲಿನ ಮೇಲೆ ಸೊಳ್ಳೆ ಕೂತಿದ್ರೆ ಅಂತ ಓಡ್ಸಲ್ವಾ? ಅಂದ್ಮೇಲೆ ಮೊಣಕಾಲ್ಗೂ ಬುದ್ಧಿ ಇದೆ. ಏನೋಪ್ಪ ಅರ್ಥವಿಲ್ದೆ ಇರೋ ಮಾತುಗಳು ಮಾತಾಡ್ತೀರಾ, ನನಗಂತೂ ಅರ್ಥನೆ ಆಗಲ್ಲ. ಏನಾಗಿದೆ ನಿಮ್ಗೆ? ಗುಲಾಬಿ ಅವರೇ, ಸಮರ್ಥಣ್ಣಂಗೆ ತಲೆ ಕೆಟ್ಟಿದೆ, ವೇಷ ನೋಡಿದ್ರೆ ಗೊತ್ತಾಗಲ್ವಾ? ಭಿಕ್ಷೆ ಹಾಕಿದೀನಿ, ಆಚೆ ಕಳಿಸಿ, ಇಲ್ಲ ಪೊಲೀಸಿಗೆ ಹಿಡ್ಕೊಡಿ. ಗುದ್ಬಿಡ್ತೀನಿ, ಸುಮ್ಮನೆ ನಿಂತ್ಕೊ. ಗುಲಾಬಿ ಅವರೇ, ದಯವಿಟ್ಟು ಕ್ಷಮಿಸ್ಬಿಡಿ ಪ್ಲೀಸ್. ಕ್ಷಮೆನ? ಕ್ಷಮೆ ಅನ್ನೋ ಮಾತೇ ಇಲ್ಲ. ನೀವು ಕೂಗಾಡಿರೋದಕ್ಕೆ ಕ್ಷಮಿಸೋದಕ್ಕೆ ಸಾಧ್ಯನೇ ಇಲ್ಲ. ದಯವಿಟ್ಟು ಆಚೆ ಹೋಗಿ. ಚಂಚಲ, ಆಚೆ ಕಳಿಸು. ಅಲ್ಲ ಗುಲಾಬಿ ಅವರೇ, ನನ್ನ ಮಾತು ಕೇಳಿ. ಆಚೆ ಹೋಗಿ ಅಂದೆ, ಹೇಳಿದ ಅರ್ಥ ಆಗಿಲ್ಲ, ಬನ್ನಿ. ಅಲ್ಲ ಗುಲಾಬಿ ಅವರೇ, ಒಂದು ನಿಮಿಷ. ಅಬ್ಬಾ, ಸದ್ಯ ಗುಲಾಬಿ ಅವ್ರು ಟೆನ್ಷನ್ ಅಲ್ಲಿ ಇಲ್ಲ, ಕೂಲ್ ಆಗಿದ್ದಾರೆ. ಹಲೋ, ಏನ್ ಯೋಚನೆ ಮಾಡ್ತಿದ್ದೀರಾ? ಹೋಗಚ್ಚೆ. ಯಾರು ಇಲ್ಲ. ರೀ ಶಂಕ್ರು, ಯಾಕ್ರಿ ಕೂಗ್ತಾ ಇದ್ದೀರಾ? ನಮ್ಮ ಮನೇಲಿ ಬುದ್ಧಿವಂತ ಗಂಡಸರು ಯಾರು ಇಲ್ಲ. ನೋಡಿ, ನಿಮ್ಮ ಹತ್ರ ಏನ್ ಮಾತು? ನಮ್ ಗೌಡನ್ ಕರೀತೀನಿ. ಅವ್ರ ಡೈಲಾಗ್ ನಾನೇ ಹೇಳ್ತೀನಿ, ಅದು ಬೋರ್ಗೌಡ ಅಲ್ಲ, ಬೋರೇ ಗೌಡ. ಅನ್ನಪೂರ್ಣ ಅವರೇ, ಗಂಡ ಬೆಡ್ರೂಮ್ ಅಲ್ಲಿ ಅಧಿಕಾರ ಕಳ್ಕೊಂಡ ಅಂದ್ರೆ ಅವನು ಸತ್ತಂಗೇನೆ. ನೋ ಬೆಡ್, ಗಂಡ ಇಸ್ ಡೆಡ್. ನೀವು ದೊಡ್ಡ ಸಾಫ್ಟ್ವೇರ್ ಇಂಜಿನಿಯರ್ ಅಂತೂ ಬಹಳ ಕೊಚ್ಕೋತಾ ಇದ್ರಿ, ನಿಮ್ ಹಾರ್ಡ್ವೇರ್ ಬೆಡ್ರೂಮ್ಗೆ ನಿಮ್ಮಂತ ವೈರಸ್ ಯಾಕೆ ಎಂಟ್ರಿ ಇಲ್ಲ? ನನ್ನ ಪರ್ಸನಲ್ ವಿಷಯಕ್ಕೆ ನೀವು ತಲೆ ಹಾಕ್ಬೇಡಿ. ಹೌದು, ಬೋರೇಗೌಡನ ಯಾಕೆ ನಿಮ್ಮ ಬೆಡ್ರೂಮ್ ಇಂದ ಆಚೆ ಹಾಕಿದ್ದೀರಾ? ಅದು ನನ್ನ ಪರ್ಸನಲ್ ವಿಷಯ, ನೀವು ಅದಕ್ಕೆ ತಲೆ ಹಾಕ್ಬೇಡಿ. ನೋಡಿ, ನಾನು ಬೋರೇಗೌಡನ ಹತ್ರ ಮಾತಾಡ್ತೀನಿ ಎಲ್ಲವನ್ನು. ಅವರೆಲ್ಲ ನೋಡಿ, ಅಲ್ಲ ಕಣಯ್ಯ, ಎರಡು ನಿಮಿಷ ನಾನು ಇವ್ರ ಜೊತೆ ಇರಕ್ ಆಗ್ಲಿಲ್ಲ. ನೀನ್ ಹೆಂಗಯ್ಯ ಜೀವನ ಪೂರ್ತಿ ಇರ್ತೀಯ? ಅದಕ್ಕೆ ಮಾಲಿನಿ ಅವರು ನಿಮ್ಮನ್ನ ಮನೆಯಿಂದ ಹೊರಗೆ ಹಾಕಿರೋದು. ಏನಯ್ಯ, ಇವ್ ನನ್ ಮರ್ಯಾದಿನ ತೆಗಿತಾ? ನಿನ್ನ ಮರ್ಯಾದಿ ತೆಗದ, ನನ್ ಜೀವನೇ ತೆಗೆದು ಬಿಟ್ಟಾಳೆ ನಂಟ. ಈ ಹೊಟ್ಟಿಲಿ ನನ್ನ ಪರಿಸ್ಥಿತಿ ಆಕ್ಸಿಜನ್ ಹಾಕಿ ಮಲುಷ್ಯ ತರ ಆಗ್ಬಿಟ್ಟದೆ. ತಲೆ ಕೆಡಿಸ್ಕೋಬೇಡ ನೋಡು, ಆಕ್ಸಿಜನ್ ಇಲ್ಲ ಅಂದ್ರೂ ಪರವಾಗಿಲ್ಲ, ಗ್ಯಾಸ್ ಸಿಲಿಂಡರ್ ತಂದು ಪೈಪ್ ನ ತೆಗೆದು ನಿನ್ ಬಾಯೋಗಿಟ್ಟು ಗ್ಯಾಸ್ ಬಿಟ್ಟು ನಿನ್ನ ಉಳಿಸ್ಕೊತೀನಿ ನಂಟ. ನೀನ್ ಯಾರು ಹೇಳು? ಇಷ್ಟು ಬೇಗ ಮರ್ತ್ಬಿಡ. ಅಯ್ಯ, ನಿನ್ನ ಬಾಯಿಗಿಟ್ಟಾಕ, ನೀನು ನನ್ನ ಗೆಳೆಯ, ನನ್ನ ಕುಚುಕೋ ಗೆಳೆಯ. ನಿಂಗೆ ಶಾನೆ ಪಾಪ ಕಣೋ, ಪಾಪಕು ಒಂದು ಕೈ ಪ್ರೀತಿ ಜಾಸ್ತಿ ಕಣೋ. ಕುಚುಕು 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 ಐ ಕುಚುಕು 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 ಕುಚುಕು.
ಕುಚಿಕ್ಕು ಕುಚಿಕ್ಕು ಅಂತ ಹಾಡಿ ಬಿಲ್ಡಪ್ ತಗೊಂಡ್ರೆ ನೀ ವಿಷ್ಣುವರ್ಧನ್ ಸರ್ ಆಗಲ್ಲ ಅವ್ರ ಅಂಬಿ ಸರ್ ಆಗಲ್ಲ. ಮಾಲಿನಿ, ನನ್ನ ಮೇಲೆ ಯಾಕೆ ಸಿಟ್ಟು? ಬರೀ ಸಿಟ್ಟಲ್ಲ, ತಲೆ ಕುಕ್ಕುವಷ್ಟು ಸಿಟ್ಟು. ಆಟೋ ಡ್ರೈವರ್ ಆಗಿತ್ತು, ನಾನು ಸಾಫ್ಟ್ವೇರ್ ಇಂಜಿನಿಯರ್ ಅಂತ ಸುಳ್ಳು ಹೇಳಿದ್ರೆ ಯಾವ ಹೆಣ್ಣು ಸಹಿಸ್ಕೋತಾಳೆ? ನೋಡು, ನಮ್ಮಿಬ್ರು ಪರ್ಸನಲ್ ವಿಷಯನ ಇವರಿಬ್ರು ಮುಂದೆ ಮಾತಾಡ್ಬೇಡ. ನೀನು ಅಷ್ಟೇ ಶಂಕ್ರು, ನಮ್ಮ ಪರ್ಸನಲ್ ವಿಷಯನ ಎಲ್ಲರ ಮುಂದೆ ಮಾತಾಡ್ಬೇಡಿ. ಈ ನಿಮ್ ಫ್ರೆಂಡ್ ಇದಾರಲ್ಲ ಈ ಬೋರೆಗೌಡ, ಇವ್ರಿಗೆ ಹೆಂಗಸರ ಮೇಲೆ ಮರ್ಯಾದೆನೆ ಇಲ್ಲ. ಮೇಲೆ ಬೆಸ್ಟ್ ಅಂತಾರೆ, ಫೀಮೇಲ್ ಬೆಸ್ಟ್ ಅಂತ ಪ್ರೂವ್ ಮಾಡಕ್ಕೆನೆ ಇವರನ್ನ ಬೆಡ್ರೂಮ್ ಇಂದ ಹೊರಗೆ ಹಾಕಿರೋದು. ಕುಕ್ಕರ್ ಕಾಮಿನಿ, ನೀನು ನನ್ನ ಬೆಡ್ರೂಮ್ ಒಳಗೆ ಸೇರಿಸಲಿಲ್ಲ ಅಂದ್ರೆ ನಿನ್ನ ಕತ್ತಿರ್ದು ಆಚೆ ತಳ್ತೀನಿ. ಇಲ್ಲಿದ್ದೆಲ್ಲ ಅಲ್ಲಿ ಯಾಕೆ ಹೋದೆ? ನಾನು ಹೋಗಿದ್ದಲ್ಲ, ನೀನೇ ಹೋಗಿದ್ದು. ಹಂಗಂದೆ ನಾಲ್ಕು ಅಕ್ಷರ ಜಾಸ್ತಿ ಮಾಡ್ಕೋತೀವಿ. ಮಾತೆಲ್ಲ ನಾವೇ ಇಲ್ಲದೆ ನೀವಿಲ್ಲ, ಗಂಡ ಸರಿಲ್ಲದೆ ಕೂಡಿಲ್ಲ. ಶಂಕರಣ್ಣ, ಮಾಲಿನಿ, ಏನಿದು ಹಿಂಗ್ ಕಿತ್ತಾಡ್ತಿದ್ದಾರಲ್ಲ, ಇದನ್ನೇನ್ ಮನೆ ಅನ್ಕೊಂಡಿದ್ರೋ ಅಥವಾ ಫಿಶ್ ಮಾರ್ಕೆಟ್ ಅಂತ ಅನ್ಕೊಂಡಿದ್ರು? ಹಬ್ಬಾ, ಒಳ್ಳೆ ಟೈಮ್ ಬದಲು. ಗುಲಾಬೆ, ನಾನು ಹೇಳ್ತೀನಿ ಕೇಳಿಸ್ಕೋ. ನೋಡು, ಈ ಮನೇಲಿ ಈಗ ಹೆಂಡ ಹೆಚ್ಚೋ ಗಂಡ ಹೆಚ್ಚು ಅನ್ನೋ ಶುರುವಾಗಿದೆ, ಫಿಮೇಲ್ ಹೆಚ್ಚೋ ಮೇಲ್ ಹೆಚ್ಚು ಅನ್ನೋ ಶುರುವಾಗಿದೆ. ಹೇಳು ಒಂದೇ ಅಲ್ವಾ? ಹೌದಾ? ಹಂಗಾರ ಸರಿ, ನೀನೇ ಹೇಳು ಯಾರು ಹೆಚ್ಚು ಅಂತ. ಶಂಕರಣ್ಣ, ಫಸ್ಟ್ ಹೋಗಿ ಕೂತ್ಕೊಳ್ಳಿ. ಶಪ್ಪ ಥ್ಯಾಂಕ್ಸ್, ಸುಸ್ತಾಗಿತ್ತು. ಅನ್ಪೂರ್ಣ ಅವರೇ, ನೀವು ಹೋಗಿ ಕೂತ್ಕೊಳ್ಳಿ. ಆಗಲ್ಲ ಆಗಲ್ಲ, ಫಿಮೇಲೆ ಹೆಚ್ಚು ಅಂತ ಹೇಳು. ಕೂತ್ಕೋತೀರೋ ಇಲ್ವ ಇವಾಗ? ಬಂದ್ರೆ ಮಾರಿನಿ. ಹಲೋ ಗೌಡ್ರೆ, ನಿಮ್ಗೆ ಸ್ಪೆಷಲ್ ಆಗಿ ಹೇಳ್ಬೇಕಾ? ನಾವು ಮೇಲ್ ಹೆಚ್ಚು ಅನ್ನೋವರೆಗೂ ಕೂತ್ಕೊಳ್ಳಲ್ಲ. ಈಗ ಫೀಮೇಲೆ ಹೆಚ್ಚು ಅನ್ಬೇಕಾಗತ್ತೆ. ನೋಡಿ, ಸಂಸಾರ ಅಂದ್ರೆ ಒಂದು ಸ್ಕೂಟರ್ನ ಎರಡು ಚಕ್ರ ಇದ್ದ ಹಾಗೆ. ಎರಡು ಚಕ್ರ ಮುಂದೆ ಹೋದ್ರೆ ಸ್ಕೂಟರ್ ಮುಂದೆ ಹೋಗೋದು, ಇದು ಅರ್ಥ ಆಗಿದೆಯಾ ನಿಮ್ಗೆ? ಗುಲಾಬಿ, ಸ್ಕೂಟರ್ಗೆ ಎರಡು ಚಕ್ರ ಇರಲ್ಲ, ಹಿಂದೆ ಒಂದು ಚಕ್ರ ಎಕ್ಸ್ಟ್ರಾ ಸ್ಟೆಪ್ನಿ ಅಂತಾನೂ ಇಟ್ಕೊಂಡಿರ್ತಾರೆ. ಶಂಕರಣ್ಣ, ಅದನ್ ಬಿಡಿ. ಡಿ ವಿ ಜಿ ಅವ್ರು ಏನ್ ಹೇಳಿದ್ದಾರೆ ಗೊತ್ತಾ? ಬದುಕು ಜಟಕ ಬಂಡಿ ಅಂತ ಹೇಳಿದ್ದಾರೆ. ಗುಲಾಬಿ ಮೇಡಮ್ ನೋರಿ, ಅದು ಆಗ ಆಗಿನ ಕಾಲದಲ್ಲಿ ಕುದುರನು ಇತ್ತು, ಉಳ್ಳಿ ಕಾಳು ಇತ್ತು. ಈಗ ಉಳ್ಳಿ ಕಾಳು ಇಲ್ಲ, ಕುದುರನು ಇಲ್ಲ, ಜಟ್ಕ ಬಂಡಿ ಹೆಂಗಾದ್ದು ಅದು? ನೋಡಿ, ಯಾರೇ ಆಗ್ಲಿ ತನ್ನ ಅಹಂನ ಬಿಡ್ಬೇಕು, ನಾನೇ ಗ್ರೇಟು ಅಂತ ಹೇಳದನ್ನ ಬಿಡ್ಬೇಕು, ಹೆಣ್ಣಿಗೆ ಮರ್ಯಾದೆ ಸಿಗ್ಬೇಕು. ಅದು ತಲೆ ಇದ್ದವ್ರಿಗೆ ಅರ್ಥ ಆಯ್ತದೆ. ನೀವೇನ್ ಮಹಾನ, ನೀವೇನ್ ಗ್ರೇಟಾ, ನಾವೇ ಗ್ರೇಟು. ನೀವೇನ್ ಗ್ರೇಟಾ, ನಾವೇ ಗ್ರೇಟ್. ಇರು ಬಂತ ಟೀ ತಕ ಬಂದಿನಿ. ಅದು ಬಾ ಲಕ್ಷಣಯ್ಯ, ಗಾ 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 ಅಂದ್ರೆ ಗನ್ನು. ನೋಡಿ, ನಿಮ್ಗೆಲ್ಲ ಒಂದ್ ಮಾತ್ ಹೇಳ್ತೀನಿ, ಬರೀ ಆವೇಶದಿಂದ ಕೂಗಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಈಗೇನು ಮೇಲ್ ಹೆಚ್ಚ ಫಿಮೇಲ್ ಹೆಚ್ಚ ಅಂತ ಗೊತ್ತಾಗ್ಬೇಕಲ್ವಾ? ನಾನೊಂದು ಟಾಸ್ಕ್ ಕೊಡ್ತೀನಿ, ಅದ್ರಲ್ಲಿ ಯಾರು ಗೆಲ್ತಾರೋ ಅವರೇ ಗ್ರೇಟ್. ಏನು
ಏನ ಟಾಸ್ಕ್ ಬೆಟ್ಟ ಹತ್ತಬೇಕಾ ಕಣವೆ ಇಳಿಬೇಕಾ ನೋಡಿ ಇಬ್ಬರ ಅಕೌಂಟಿಗೂ 10,000 ಹಾಕ್ತೀನಿ 15 ದಿವಸ ಟೈಮ್ ಕೊಡ್ತೀನಿ 15 ದಿವಸದಲ್ಲಿ ಯಾರು 10,000 ನ 20,000 ಮಾಡ್ತಾರೋ ಅವರೇ ಗ್ರೇಟ್ ಗೌಡ್ರೆ ನಿಮ್ಮ ಅಕೌಂಟಿಗೆ 10,000 ಹಾಕಿದ್ದೀನಿ ಬಂತಾ ಏನೋ ಇದು ರಿಂಗ್ ಟೋನು ಅನ್ಕೊಂಡವ್ರೆ ನಿಮ್ಗೂ ಕಳ್ಸಿನಿ ಬಂತಾ ಬಂತಾ ಯಾರನ್ ಕೇಳಿದ್ರಿ ಮೊಬೈಲ್ ನೋಟಿಫಿಕೇಶನ್